ಭೀಮಸೇನ ಕೇಳಿದೆಯ ಚಕ್ರವ್ಯೂಹದ ರಚನೆಯ ಕೇಳಿದೆಯ ಕೇಳಿದೆಯ ಚಕ್ರವ್ಯೂಹದ ರಚನೆಯ ಕೇಳಿದೆಯ ಹರಿನರರೇವರೋ ಇಲ್ಲದ ಸಮಯದೆ ಹರಿನರರೇವರೋ ಇಲ್ಲದ ಸಮಯದೆ ಕುರುನೊಣಗಿಸಿದ ಚಕ್ರವ್ಯೂಹವ ಕುರುನೊಣಗಿಸಿದ ಚಕ್ರವ್ಯೂಹವ ಕೇಳಿದೆಯ ಚಕ್ರವ್ಯೂಹದ ರಚನೆಯ ಕೇಳಿದೆಯ ಕೇಳಿದೆಯ ಕೇಳಿದೆಯ. ಭೀಮಸೇನ 10 ದಿನಗಳ ಈ ಘೋರ ಯುದ್ಧದ ತರುವಾಯ ನಮ್ಮ ಸೈನ್ಯವು ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆಯೇ ಸರಿ ಎಂದು ಭಾವಿಸಿದ್ದೆನು. ದ್ರೋಣರ ಚಕ್ರ ವ್ಯೂಹವನ್ನು ನೋಡಿ ನನ್ನ ಆಸೆಯು ಭಗ್ನವಾಯಿತು. ಅಗ್ಗಜ ವ್ಯೂಹದ ಮಹಾದ್ವಾರದಲ್ಲಿ ಸತಂ ದ್ರೋಣರೇ ತನ್ನುದ್ದಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ವ್ಯೂಹವನ್ನು ಭೇದಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೆನ್ನೆಯ ದಿನ ಪ್ರಯತ್ನಿಸಿ ನಿರಾದರಾಗಿ ಹಿಂತಿರುಗಿದರು ಅಗ್ರಜ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಬಹಳ ಚೆನ್ನಾಗಿತ್ತು. ಅಗ್ರಜ ಕೃಷ್ಣ ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದನು. ಅಗ್ರಜ ಕೃಷ್ಣಾರ್ಜುನರು ಮತ್ತೊಂದು ಕಡೆ ಸಮಸಪ್ತಕರಣದೆ ಓಡಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ. ಭೀಮಸೇನ ಮತ್ತೆ ಇದರ ಉಪಾಯವೇನು? ಜಾಗೃತಿಯಾಗಿ ಒಂದು ಉಪಾಯವನ್ನು ಚಿಂತಿಸಲೇಬೇಕು. ಎಲ್ಲ ಹೋದರೆ ಪರಾಜಿತವು ಖಂಡಿತ ಅಗ್ರಜ. ದೊಡ್ಡಪ್ಪ ದೊಡ್ಡಪ್ಪ ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ? ಇದೆಂತ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಗದೆ ಇರುವಾಗ, ನನ್ನ ಕೈಯಲ್ಲಿ ಖಡ್ಗ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿರುವಂತ ಆಪತ್ತಾದರೂ ಏನು ತಂದೆ? ಕುಮಾರ ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ಕೌರವ ಯೋಧರಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ? ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದರ ಅವಕಾಶಕ್ಕಾಗಿ ಇವಾಗ ಒದಗಿ ಬಂದಿದೆ. ನನಗೆ ಅನುಮತಿಯನ್ನು ಕೊಡಿ. ಬಾಪು ಅಭಿಮನ್ಯು, ಬಾಪು ನೀನು ನಮ್ಮ ವಂಶದ ಗೌರವ ಸ್ವರೂಪನಲ್ಲವೇ? ಕುಮಾರ ಅಭಿಮನ್ಯು, ಈ ಕೆಲಸ ನಿನ್ನಿಂದ ಆಗದು. ನಾವೆಲ್ಲರೂ ಜೀವಿತವಾಗಿದ್ದು ಈ ಕೆಲಸಕ್ಕೆ ನಿನ್ನನ್ನು ದೂಡುವುದು ಲೋಕಾಭಿಮತವಿಸದು. ತಡ ಮಾಡದೆನಗೆ ಕೊಡನಿ ಅವಯ. ಬಿಡೆ ಚಿಂತೆಯನ್ನು ತಡ ಮಾಡದೆನಗೆ ಕೊಡನಿ ಅವಯ. ಇದು ದ್ರೋಣನ ಚಕ್ರವ್ಯೂಹವ ಕಡಿದು ವೈರಿಯ ತಲೆಗಳೆಲ್ಲ. ಬಿಡಿದು ದ್ರೋಣನ ಚಕ್ರವ್ಯೂಹವ ಕಡಿದು ವೈರಿಯ ತಲೆಗಳೆಲ್ಲ. ಕಣದೊಳಗೆ ಕೆಣಕಿದರೆ ಕರುಳುಗಳ ಮಗದಿಡುವೆ, ಕಣದೊಳಗೆ ಕೆಳಕಿದರೆ ಕರುಳುಗಳ ಮಗದಿಡುವೆ. ಬಿಳೆ ಚಿಂತೆಯನ್ನು ತಡ ಮಾಡ ನನಗೆ ಕೊಡು ನೀ ಅಭಯ. ತಂದೆ ಪಾರ್ಥನ ದೇವೊಂದಿರಲಿ, ಎಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ, ಎಂದಿರೇಶನೇ ತಾನೇ ಬರಲಿ. ಬಿಡಿದು ದ್ರೋಣನಾಚಿರವನೀಗಲೇ, ಒಂದು ದ್ರೋಣನಾಚಿರವನೀಗಲೇ ಚಂದದಿಂದಲೇ ಬರುವನ. ಬಿಳೆ ಚಿಂತೆಯನ್ನು ತಡ ಮಾಡ ನನಗೆ ಕೊಡು ನೀ ಅಭಯ, ಕೊಡು ನೀ ಅಭಯ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿಮ್ಮ ಮುಂದಿರುವ ಈ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ.
ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನೇ ಬೆಳಗುವುದು. ಏನನ್ನು ಮಗನಾಗಿ ಪಡೆದ ಧನಂಜಯನು ನಾನು ಮಾಡುವ ಸಾಹಸವನ್ನು ನೋಡಿ ಅಭಿಮಾನದಿಂದ ತಲೆದೂಗಲಿ. ನನ್ನ ತಾಯಿಯಾದ ಸುಭದ್ರಾ ದೇವಿಯು ಆನಂದ ಭಾಷವನ್ನು ಸುರಿಸಲಿ. ಯೋಗ್ಯಾನುಸಾರ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷತ್ರಿಯನ ನಿಯಮ. ಮರಣಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಲ್ಲ. ನಾನು ನನ್ನ ತಾಯಿ ಗರ್ಭದಲ್ಲಿದ್ದಾಗಲೇ ಆ ವ್ಯೂಹ ಭೇದಿಸುವ ಉಪಾಯವನ್ನು ತಿಳಿದಿರುವೆನು. ಅದನ್ನು ವ್ಯರ್ಥ ಮಾಡಬೇಡಿ, ನನಗೆ ಅನುಮತಿಯನ್ನು ಕೊಡಿ, ಆಗ ತಿಳಿಯುವಿರಿ ಪಾರ್ಥನ ಮಗ ಪಾರ್ಥನಂತೆ ಪರಾಕ್ರಮಶಾಲಿ. ಕೇಸರಿಯ ಕುಲ ಜನರಲ್ಲಿ ದೊಡ್ಡಪ್ಪ ಕೇಸರಿಯ ಕುಲ ಜನರಲ್ಲಿ ಜನಿಸಿಗಲ ಬಿಡು ಬಿಡು ನಿನಗನು ಮಾನವಿದೆ ಕೊಡುಗೆ ಅಪ್ಪಣೆಯ ಅಗ್ಗಜ ಬಿಡು ಬಿಡು ನಿನಗನು ಮಾನವಿದೆ ಕೊಡುಗೆ ಅಪ್ಪಣೆಯ ದೊಡ್ಡಪ್ಪ ಸಮರದಿ ಕುವರನ ಎಡಬಿಡದಿರನು ಸಮರದಿ ಕುವರನ ಎಡಬಿಡದಿರನು ಕೇಸರಿಯ ಕುಲ ಜಠರದಿ ಜನಿಸಿಗನ ಅಗ್ಗಜ ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ನಾನು ಸೈನ್ಯವನ್ನು ಕಟ್ಟಿಕೊಂಡು ಅಭಿಮನ್ಯು ವ್ಯೂಹವನ್ನು ಬೇಯಿಸಿದೊಡನೆ ಸೈನ್ಯ ಸಮೇತರಾಗಿ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಛಿದ್ರ ಮಾಡಿದರು. ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಗ್ರಜ. ಸಹೋದರ ಭೀಮಸೇನ, ನಿನ್ನ ಇಷ್ಟವಿದ್ದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಡುವೆನು. ಇವನನ್ನು ಯುದ್ಧರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾಗದು. ಕುಮಾರ ಅಭಿಮನ್ಯು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣರ ಚಕ್ರವ್ಯೂಹವು ನಿನ್ನ ಪಾಲಿನ ಪುಷ್ಪ ವ್ಯೂಹವಾಗಲಿ. ಹೋಗು ಕುಮಾರ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ವಜ್ರಗವದಂತೆ ಆವರಿಸಲು ಭಯವಿಲ್ಲಿದೆ ದೊಡ್ಡಪ್ಪ. ಉಲ್ಲಾಸದಿಂದ ಸಂತೋಷದಿಂದ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ ವಸಂತ ಮಾಸ ಹೊಸ ಹೊಸ ಹೊಸ. ಪ್ರಿಯಾ ಸ್ವಾಮಿ, ಇದೋ ನಮಸ್ಕರಿಸುತ್ತೇನೆ. ಪ್ರಾಣೇಶ್ವರಿ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಒಲವಿನಲಿ ನಿನ್ನೊಲವಿನಲಿ ಮನವೂ ಮಾಡಿದೆ, ಒಲವಿನಲಿ ನಿನ್ನೊಲವಿನಲಿ ಮನವೂ ಮಾಡಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ದೇವಿಗೆ ಹೃದಯವನರ್ಪಿಸಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನ್ನು ಹಾಸುವೆನಲ್ಲೇ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವನರ್ಪಿಸಿ ಪೂಜೆಯ
ನನ್ನೊಲವಿನ ತಾರೆಯೇ ಒಲವಿನಲಿ ನಿನ್ನೊಲವಿನಲಿ ಮನವೂ ಹಾಡಿದೆ ಕಾಯಿಸದೆ ನೋಯಿಸದೆ ಅಲ್ಲೇ ನಿನ್ನನು ಓ ಪ್ರಿಯತಮೇ ಓಹೋ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ನಿನ್ನೊಲವಿನಲಿ ಮನವೋ ಆಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಪ್ರೇಮದ ಜೋಗುಳಾಡುತ್ತ ಬಂದ ಆ ಚಂದ ಮಾಮ ಕಾಮಶಾಸ್ತ್ರ ಹೇಳುತ್ತ ನನ್ನ ಕೆಣಕಿದ ಗಿಳಿರಾಮ ಪ್ರೇಮದ ಜೋಗುಳ ಹಾಡುತ್ತ ಬಂದ ಆ ಚಂದ ಮಾಮ ಕಾಮಶಾಸ್ತ್ರ ಹೇಳುತ್ತ ನನ್ನ ಕೆಣಕಿದ ಗಿಳಿರಾಮ ಅಂತರಂಗ ಸಟನೆ ಏತಕ್ಕೆ ವೇದನೆ ಅಂತರಂಗ ಸಟನೆ ಏತಕ್ಕೆ ವೇದನೆ ಕಾಯಿಸಲು ನೋಯಿಸಲು ನೀ ಬಾರ ಬೇಗನೆ ಕಾಯಿಸಲು ನೋಯಿಸಲು ನೀ ಬಾರ ಬೇಗನೆ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದ ಕಾದು ಕಾದು ಸಾಕಾಯಿತು ಭಾವ. ಈಗ ಅದು ಲಭಿಸಿದ ಸ್ವಾಮಿ. ಪ್ರೇಯಸಿ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿರವೆ ಉತ್ತರ. ಈ ನನ್ನ ಸರ್ವಸ್ವಿ ನಿಮ್ಮದಾಗಿರುವಾಗ ನನಗಾಗಿ ಇನ್ನೇನಿರುವುದು ಅದು? ನಾನದನ್ನು ಬಲ್ಲೆನು, ಅದು ನಿನ್ನ ಹೃದಯದ ಪ್ರೇಮ. ನಿಮ್ಮದೇ ಇಲ್ಲವೇ? ಅದನ್ನು ನಾನು ಪುನಃ ಕೊಡಬೇಕೇ? ಪ್ರೇಯಸಿ, ನಾನದನ್ನು ಬಲ್ಲೆನು. ಪ್ರತಿದಿನವೂ ಪ್ರತಿ ಕ್ಷಣವೂ ಹೊಸದಾಗಿ ನಿನ್ನ ಪ್ರೇಮವನ್ನು ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಇತ್ತ ನೋಡುವ ಉತ್ತರ ವಸಂತದ ಬಳ್ಳಿಯು ದಿನವೂ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವವು. ಅತ್ತ ನೋಡು ಉತ್ತರ ಪಕ್ಷಿಗಳು ದಿನವೂ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುವವು. ಅಲ್ಲದೆ ಸರ್ವಶಕ್ತಿಯಾದ ಸೂರ್ಯದೇವನು ಪ್ರತಿದಿನ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಸಮ್ಮಿಲನ ಉಭಯ ಭಾವಗಳ 2 ಆಕರ್ಷಣಾ ವಿಕರ್ಷಣಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ತೀವ್ರ ವಿಯೋಗದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಲನರಾಗಿರುವೆವು. ಬಾ, ಈ ಆನಂದದ ಸುಪ್ರಭಾತದಲ್ಲಿ ಕುಳಿತು ಸ್ವಾಮಿ, ಈ ನನ್ನ ಪೂಜೆಯನ್ನೇ ಬಯಸಿದ ಮೇಲೆ ಈ ನಿನ್ನ ಭಕ್ತ ನಿರಾಕರಿಸುವಳೆ. ಎಷ್ಟಿಯಾದ್ರೂ ಪ್ರೇಮದ ವಿಷಯದಲ್ಲಿ ತಾವುಗಳೆಲ್ಲ ಮಹಾಪಂಡಿತರಲ್ಲಿ ಕುಳಿತುಕೊಳ್ಳಿ ಸ್ವಾಮಿ. ಪ್ರಾಣೇಶ್ವರ, ನಾನು ನನ್ನ ಕೈಯಾರ ಕಟ್ಟಿದ ಈ ಸುಮಮಾಲಿಕೆಯನ್ನು ಧರಿಸಿ ಈ ನಿನ್ನ ಭಕ್ತಳಲ್ಲಿ ಪ್ರಸನ್ನಲಾಗುವುದೇವಾ? ಮಧುಮಾಸ ಚಂದ್ರಮ ನೈದಿಗೆ ಸಂಭ್ರಮ ಮಧು ಒಳವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮ ಪ್ರಿಯೋಗಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮ ಪ್ರಿಯೋಗಿಣಿಗೆ ಸಂಭ್ರಮ ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮ ಪ್ರಿಯೋಗಿಣಿಗೆ ಸಂಭ್ರಮ
ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ ಪ್ರಾಣೇಶ್ವರಿ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನ ಪಡೆಯಲು ಸ್ವಾಮಿ ನನ್ನವಳು ನೀನಾಗಲು ನನ್ನವಳು ನೀನಾಗಲು ಉತ್ತರ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಓ ಪ್ರಿಯತಮೇ ಬಾ ಪ್ರಿಯತಮೇ ಓ ಪ್ರಿಯತಮ ಬಾ ಪ್ರಿಯತಮ ಓ ಪ್ರಿಯತಮೇ ಬಾ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವೋ ನೀ ನನ್ನ ಪ್ರೇಮದ ರೂಪವೋ ನೀ ನನ್ನ ಪ್ರೇಮದ ಜೀವವೋ ನೀ ನನ್ನ ಪ್ರೇಮದ ರೂಪವೋ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಮರ್ದನದಿ ನಮ್ಮ ಬೆಸಿಗೆಯಲ್ಲಿ ಹಗಲು ಏಳಾಯ್ತು ಎರಡು ಹಗಲಾಯ್ತು ನಿನ್ನ ನೆನಪಿನಲ್ಲಿ ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ನಮ್ಮ ಬೆಸಿಗೆಯಲ್ಲಿ ಹಗಲು ഇരുಳಾಯ್ತು ಎರಡು ಹಗಲಾಯ್ತು ನಿನ್ನ ನೆನಪಿನಲ್ಲಿ ಪ್ರಿಯತಮೇ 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 ನೀ ನನ್ನ ಬಾಳಿನ ಜೀವವೋ ನೀ ನನ್ನ ಪ್ರೇಮದ ರೂಪವೋ ನೀ ನನ್ನ ಬಾಳಿನ ಜೀವವೋ ನೀ ನನ್ನ ಪ್ರೇಮದ ರೂಪವೋ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬಾಳಿನಲ್ಲಿ ಪ್ರೇಮ ಸದಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬಾಳಿನಲ್ಲಿ ಪ್ರೇಮ ಸದಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಪ್ರಿಯತಮೇ ಪ್ರಿಯತಮೇ ಪ್ರಿಯತಮ ಪ್ರಿಯತಮೇ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವೋ ನೀ ನನ್ನ ಪ್ರೇಮದ ರೂಪವೋ ನೀ ನನ್ನ ಬಾಳಿನ ಜೀವವೋ ನೀ ನನ್ನ ಪ್ರೇಮ
ಸುಂದರದ ರೂಪವೋ ಬಹುಕಾಲ ತಪವೇನೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು. ಸ್ವಾಮಿ, ಈ ಪ್ರಶಾಂತವಾದ ಮುಖಭಂಗಿ ಏಕೆ? ನನ್ನಿಂದ ಏನಾದ್ರೂ ಅಪರಾಧವಾಯ್ತಿ ಸ್ವಾಮಿ? ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನು ಒಂದು ಮಾತು ಕಾರ್ಯವನ್ನು ಮಾಡಬೇಕಾಗಿದೆ. ನನ್ನನ್ನು ನಗುಮುಖದಿಂದ ಕಳಿಸಿಕೊಡಬಲ್ಲೆಯ? 4 ದಿನಗಳು ಆ ಯುದ್ಧದಲ್ಲಿ ನಿರತರಾಗಿರುವಿರಿ. ಈ ದಿನವಾದ ಕ್ಷಣ ಮಾತ್ರದಲ್ಲಿ ನೀವು ನನ್ನೊಡನೆ ಕಾಲ ಕಳೆಯಬಾರದಿ? ಪ್ರೇಯಸಿ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ನಗುಮುಖದಿಂದ ಕಳಿಸಿಕೊಡು. ಆ ಯುದ್ಧಕ್ಕೆ ನೀವು ಹೋಗಲೇಬೇಕಾದ್ರಿ ಮೊದಲು ನಿಮ್ಮ ಸಂಗಡ ನಾನು ಬರುವೆನು. ಆ ದಿನ ನಿಮ್ಮ ತಾಯಿಯವರು ಹೋಗಿ ನಿಮ್ಮ ತಂದೆಗೆ ಸಹಾಯ ಮಾಡಿದರಂತೆ ಆ ಯುದ್ಧದ ಸಮಯದಲ್ಲಿ ನಾನು ಈಗ ಬಂದು ಸಹಾಯಕಳಾಗುವೆನು ಪ್ರಿಯ. ಪ್ರಾಣೇಶ್ವರಿ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಯುದ್ಧಕ್ಕೋಸ್ಕರ ಹೊಸ ಬಿಲ್ಲನ್ನು ತಂದಂದಿದೆ. ಒಮ್ಮೆ ಬಿಡಲಿ ಸ್ವಾಮಿ ಬಾಣವನ್ನು. ಪ್ರೇಯಸಿ, ಇಲ್ಲ ಸ್ವಾಮಿ, ಒಂದೇ ಒಂದು ಸಲ ಬಿಡುವೆನು. ಈ ಕೋಮಲವಾದ ಕರೆಗಳಿಗೆ ಯೋಗ್ಯವಾದ ಸ್ಥಾನವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುದು ತಂದ ಹೂಗಳನ್ನು ಎದೆಗೇರಿಸು. ರೂಪುಗೊಂಡ ರತಿ ಕಟಾಕ್ಷ ಬಾಣಗಳನ್ನು ಹೂಡು. ನನ್ನ ಹೃದಯದಲ್ಲಿ ನನಗಾಶ್ರಯವನ್ನು ಕೊಡು. ಅಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟು ಸುಳ್ಳಿನ ಮಾತುಗಳನ್ನು ಹೇಳಿದಿರಿ ಸ್ವಾಮಿ ನೀವು. ಕಾಂತೆ ನಿನ್ನಯ ಮನವು ಮೋಯಿಸೆಯನ್ನನು ಅಡ್ಡಿ ಮಾಡುವೆವೇನೇ ನಿನ್ನೆ ಕರಗಳು ಅಡ್ಡಿ ಮಾಡುವೆವೇನೇ ನಿನ್ನೆ ಕರಗಳು. ಉತ್ತರ: ಕಾಂತೆ ನಿನ್ನಯ ಮನವು ಮೋಯಿಸೆಯನ್ನನು ಅಡ್ಡಿ ಮಾಡುವೆವೇನೇ ನಿನ್ನೆ ಕರಗಳು ಅಡ್ಡಿ ಮಾಡುವೆವೇನೇ ನಿನ್ನೆ ಕರಗಳು. ಬಾರೆ ಪ್ರೇಯಸಿ ಸ್ನೇಹ ತಾರೆ ರೂಪತೆ ಸತಿಪತಿಯಳ ವಿರಹ ಬಹುಪಾಪ ಎಂಬುದಾಯಿದರೆ ಮಡಿಸತಾಪ. ಸತಿಪತಿಯಳ ವಿರಹ ಬಹುಪಾಪ ಎಂಬುದಾರಿದರೆ ಪಡೆದು ಸತಾಪ. ಬಿಟ್ಟೆನ್ನ ಹೋದರೆ ತಾಳುವೆ ರೂಪ. ಅರ್ಥವಾಯಿತು ಸ್ವಾಮಿ? ಬಿಟ್ಟೆನ್ನ ಹೋದರೆ ತಾಳುವೆ ರೂಪ. ನೀ ಮನ ಕಾಳು ನಾರಿ ಪ್ರತಾಪ. ನೀ ಮನಗಾಳು ನಾರಿ ಪ್ರತಾಪ. ನಾನೀರನು ಮನದಿ ಆಶ್ರಯವ ನಿನಗೆ ನಾರಣೆ ಕನಿಕರವ. ನಾಟ್ಯ ಕಲಾದರೆ ನಾಯಕಿಯೇ ಆವೇಶದಳು ನೀನು ಸರಿಯೇ ಆವೇಶದಳು ನೀನು ಸರಿಯೇ ಆವೇಶದಳು ನೀನು ಸರಿಯೇ ಗಗನದಿಂದ ದರಗಿಳಿದ ಚಂದ್ರ ನರಸಿತಾರೆಯೇ ಗಗನದಿಂದ ದರಗಿಳಿದ ಚಂದ್ರ ನರಸಿತಾರೆ. ಬಾರೆ ಪ್ರೇಯಸಿ ಸನಿಹ ತಾರೆ ರೂಪತೆ ನಾನೀರನು ಮನದಿ ಆಶ್ರಯವ ನಿನಗೆ ಕನಿಕರವ. ಪ್ರಾಣೇಶ್ವರಿ, ಇದು ಉಪಹಾಸ್ಯದ ಸಮಯವಲ್ಲ, ಘೋರ ಯುದ್ಧವೇ ಬಂದೊದಗಿರುವುದು. ಆದರೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಆ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಎರಡು ಸಂಬಂಧಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬ ವಿಧಾತನು ಇಬ್ಬರು ಉತ್ತರ ನಿಲ್ಲಿಸುವನು. ಇಲ್ಲಿಯವರೆಗೂ ಆಸೆಮಯಿ ಗಾನಶೀಲಿಯಾದ ಒಬ್ಬ ಉತ್ತರ ನೋಡಿದಿರ. ಆದರೆ ಈಗ ವೀರಸತಿ ವೀರಾಂಗನಿಯಾದ ಮತ್ತೊಂದು ಉತ್ತರ ನೋಡು. ಯುದ್ಧವು ಕ್ಷತ್ರಿಯ ಧರ್ಮ, ಧರ್ಮದ ಪಾಲನೆಯನ್ನು ಮಾಡು ಸ್ವಾಮಿ. ಪುತ್ರ, ನೀನು ಸಂತೋಷಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಇಲ್ಲ ಸ್ವಾಮಿ, ಪ್ರಚನ್ನವಾದ ದುಃಖವನ್ನು ಈ ನನ್ನ ಮನಸ್ಸೇ ಮರಿ ಮಾಡಿಕೊಂಡು ಮುಖದಲ್ಲಿ ಯಶವನ್ನು ಸೂಚಿಸುತ್ತಾ ಈ ನನ್ನ ಸ್ವಾಮಿಯನ್ನು ನಾನೇ ಬೀಳ್ಕೊಡುವೆನು. ಎಷ್ಟೇ ಆದರೂ ಉತ್ತರ ವೀರಸತಿಯಲ್ಲವಿ. ನಾನು ನೋಡ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ತಲೆಯಲ್ಲಿ ಸಂಪಿಗೆಯ ಮಾಧುರ್ಯ, ಅಗಂಧ ಸಂಪಿಗೆಯ ಅಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಈಗ ಲೋಕ ಸಂಸಾರದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ಧದಲ್ಲಿ ನೀನು ನಾರಿಯತ್ತಳು. ನೀವು ಕ್ಷತ್ರಿಯ ರತ್ನರಲ್ಲವೇ? ಆ ಕೀರ್ತಿ ಗೌರವಿಲ್ಲ ನಿಮ್ಮ ಸಂಪತ್ತಲ್ಲವೇ ಸ್ವಾಮಿ ಅದು? ಹಾಗಾದರೆ ನಿಮಗೆ ಯಾವ ಗೌರವವಿಲ್ಲ ಉತ್ತರ? ಈ ದಿನ ಇಷ್ಟೊಂದು ಜನ ವೀರಪತ್ನಿಯರು ವೀರಮಾತೆಯರು ತಮ್ಮ ಹೃದಯ ದುಃಖವನ್ನು ಅಡಗಿಸಿಕೊಂಡು ಭೂಮಿ ಗುದುರಿಸದೆ, ಕಣ್ಣೀರನ್ನು ಭೂಮಿ ಗುದುರಿಸದೆ ಸಾಹಸ ಮುಖ್ಯರಾಗಿ ಪತಿ ಪುತ್ರರಿಂದ ಬೀಳ್ಕೊಟ್ಟಿರುವರು. ಅವರಿಗೆ ಯಾವ ಗೌರವವಿಲ್ಲ ಉತ್ತರ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ನನ್ನ ಸ್ವಾಮಿ ಮಡಿದಾಗ ದರ್ಪಿತಲಾಗದ ಮಡದಿ ಯಾರು? ಶತ್ರುವಿನ ಮಧ್ಯ ಪುತ್ರನ ಸಾಹಸವನ್ಯ ಮಾತುಗಳನ್ನು ಕೇಳಿ ಆನಂದ ಭಾಷವಾಸುರಿಸದ ಮಾತು ಯಾರು? ಈ ಪುರುಷನ ಗೌರವಿ ನಾರಿಯ ಜೀವನ ಸರ್ವಸ್ವವಲ್ಲವೇ ಸ್ವಾಮಿ? ಉತ್ತರ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲ ಎಂದು ಹೇಳು. ನಿನ್ನ ಆಜ್ಞೆ ವಿರುದ್ಧ ಒಂದು ತೊಟ್ಟು ಕಂಬನಿ ಏನಾದರೂ ಭೂಮಿಗೆ ಬಿದ್ದರೆ ಈ ಕಣ್ಣುಗಳನ್ನು ಕಿತ್ತು ನಿನ್ನ ಚರಣಕ್ಕೆ ಅರ್ಪಿಸಬೇ. ಉತ್ತರ ವೀರಸತಿಯಲ್ಲವೇ? ಈ ಪತಿಯ ಆಜ್ಞೆ ದೇವರ ಆಜ್ಞೆಯಲ್ಲವೇ ಸ್ವಾಮಿ? ಗಾನ ಕೋಗಿಲೆ ನಿನಗೆ ನನಗೆ ಏನ ಹೇಳಲೇ ಏನು ಹೇಳುವಿರಿ ಸ್ವಾಮಿ? ಗಾನ ಕೋಗಿಲೆ ನಿನಗೆ ಏನ ನೀಡಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ರಾಗ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೋ. ನಲಿಸಿದೆ ಕುಣಿಸಿದೆ ರಾಗದಿಂದಲೇ, ನಲಿಸಿದೆ ಕುಣಿಸಿದೆ ರಾಗದಿಂದಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ. ಗೆದೆ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲ್ ಗಲ್ ಎನ್ನುತ್ತಲೇ. ತಿರುಗೆದೆ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲ್ ಗಲ್ ಎನ್ನುತ್ತಲೇ. ಈ ಕೆಚ್ಚನಾದ ಕೆಲಲ್ಲ ಕೊಡಲಲ್ಲಿ ವಿರಹದ ಜ್ವಾಲೆ. ಒಡಲಲ್ಲಿ ವಿರಹದ ಜ್ವಾಲೆ. ನಮ್ಮ ಈ ಸಂಭ್ರಮಕ್ಕೆ ಈ ಸಂಜೆ ಸೋಪಾನ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ. ರಾಗ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೋ. ನಲಿಸಿದೆ ಕುಣಿಸಿದೆ ರಾಗದಿಂದಲೇ,
ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ್ನ ಪ್ರತಿಗಾನ ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ್ನ ಪ್ರತಿಗಾನ ಆ ಪ್ರೇಮ ಸ್ಪರ್ಶಕ್ಕೆಲ್ಲ ಮನದಲ್ಲಿ ಪ್ರೇಮದ ಜ್ವಾಲೆ ಆ ಪ್ರೇಮ ಸ್ಪರ್ಶಕ್ಕೆಲ್ಲ ಮನದಲ್ಲಿ ಪ್ರೇಮದ ಜ್ವಾಲೆ ನಮ್ಮ ಈ ರಾಣೇಶ್ವರ ಸ್ವಾಮಿ ನಮ್ಮ ಈ ಸಂಗಮಕ್ಕೆ ಆ ಸದ್ದೆ ಸೋಪ್ ಹೃದಯ ರಾಜನೇ ನಿನಗೆ ಏನ ಹೇಳಲೇ ಮುದ್ದು ರಾಜನೇ ನಿನಗೆ ಏನ ಹೇಳಲೇ ರಾಗ ಸಾಮ್ರಾಜ್ಯದ ರಾಜನು ನೀನೇ ನಾದ ಸೌಂದರ್ಯವಿನಂದ ಆಭರಣವೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ನಲಿಸಿದೆ ಕುಣಿಸಿದೆ ಹಾಡಿನಿಂದಲೇ ಪ್ರೇಮ ರಾಜನೇ ನಿನಗೆ ಏನ ಹೇಳಲೇ ಮುದ್ದು ರಾಜನೇ ನಿನಗೆ ಏನ ಹೇಳಲೇ ಬಾಣ ಎದೆಯಲ್ಲಿ ತನ್ನ ಪ್ರತಿಗಾನ ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ್ನ ಪ್ರತಿಗಾನ ಹೀಗೆ ಸ್ಪರ್ಶಕನಲ್ಲೇ ಈ ಪ್ರೇಮ ಸ್ಪರ್ಶಕನಲ್ಲೇ ಮನದಲ್ಲಿ ಬೆರೆದಿರಗಾಲೆ ಪ್ರೇಮ ಸ್ಪರ್ಶಕನಲ್ಲೇ ಮನದಲ್ಲಿ ವಿರಹದ ಜ್ವಾಲೆ ನಮ್ಮ ಈ ಸಂಭ್ರಮಕ್ಕೆ ಪ್ರೇಮದ ತೊಟ್ಟಿಲಲ್ಲಿ ಸ್ವಾಮಿಯೇ ಆಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನ ನೀಡಲೇ ಜಾನ ಕೋಗಿಲೆ ನಿನಗೆ ಏನ ಏಳಲೇ ರಾಗ ಸಾಮ್ರಾಜ್ಯದ ರಾಣಿಯು ನೀನು ರಾಗ ಸೌಂದರ್ಯವೇ ನಿನ್ನ ಆಭರಣವೇನೋ ನಲೆಸಿದೆ ಕುಣಿಸಿದೆ ರಾಗದಿಂದಲೇ ನಲಿಸಿದೆ ಕುಣಿಸಿದೆ ರಾಗದಿಂದಲೇ ಗಾನ ಕೋಗಿಲೆ ನಿನಗೆ ಏನರಿರಲೇ ಗಾನ ಕೋಗಿಲೆ ನಿನಗೆ ಏನರಿರಲೇ ಮುದ್ದು ಕೋಗಿಲೆ ನಿನಗೆ ಏನ ಇರಲೇ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ಗಾಂಭೀರ್ಯ
ಅತಿ ಮೃದುವಾಗಿ ಅನುರಾಗದ ನವರತಿಯಾಗಿ ಪ್ರೇಮಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಲಿ ಬೆಳಕಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಲಿ ಬೆಳಕಾಗಿ ಬೆಳಗಿದೆ ಬಾಳನು ಸತಿಯಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ಭೀಮಸೇನ, ಎಂತಹ ಅಪಮಾನ! ಈ ಸಾರಿ ದುರ್ಯೋಧನನು ನಿನ್ನನ್ನು ವಂಚಿಸಿದನು. ನನ್ನನ್ನೆಲ್ಲ ವಾಸುದೇವ, ನಿನ್ನನ್ನು ಈ ಸಾರಿ ಈ ಭೀಮನ ಭಂಗವು ಎಂದಿಗೂ ಭಂಗವಾಗುವುದಿಲ್ಲ. ಹೀಗೇನು ಮಾಡುವುದು ದೇವ? ಧರ್ಮನಂದನ, ದುರ್ಯೋಧನನು ವೈಸಂಪಾಯನ ಸರೋವರದಲ್ಲಿ ಅಡಗಿ ಕುಳಿತವನು. ಕೂಯಿ ಕರೆ ಧರ್ಮನಂದನ. ಒಪ್ಪದಕ್ಕ ಮಾತು. ನಮ್ಮಣ್ಣನ ಬಾಯಿಯಿಂದ ಎಂತಹ ಪುರುಷೋಕ್ತಿಯ ಮಾತುಗಳು ಬರುವುದಾದರೂ ಹೇಗೆ? ಎಲ್ಲ ಇದನ್ನು ನಾನೇ ಪ್ರಾರಂಭಿಸುವೆನು. ಎಲ್ಲವೋ ದ್ರೋಹಿ, 11 ಅಕ್ಷೋಹಿಣಿ ಸೈನ್ಯವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಶಲ್ಯ, ಶಕುನಿ ಮುಂತಾದ ರಸಿಕರು ನಿನಗಾಗಿಯೇ ಪ್ರಾಣ ಬಿಟ್ಟರು. ಏಳಿಯಾದ ನೀನು ಸೋತ ನಾಯಿಯಂತೆ ಈ ಸರೋವರದಲ್ಲಿ ಅಡಗಿ ಕುಳಿತಿರುವೆಯ? ಹೇ ಕುಲಂಗಾರ, ಭರತ ವಂಶದ ಕಳಂಕ ಸ್ವರೂಪನೇ, ಛಲವಿದ್ದರೆ ಎದ್ದು ಬಾವರೆಗೆ. ನಿನ್ನ ನಾಲಿಗೆಯನ್ನು ಅಲ್ಲಿಗೆ ತಡೆ ಭೀಮ. ವಿರಾಟ ರಾಯನ ಅಡಿಗೆ ಮನೆಯ ಪಟಂಗಿ ನಾನು ಈ ಸರೋವರದಲ್ಲಿ ಅವಧಿ ಕುಳಿತಿಲ್ಲ. ಯುದ್ಧ ಮಾಡುವ ಬದಲು ಸ್ವಲ್ಪ ಕಾಲ ವಿಶ್ರಾಂತಿ ಪಡೆಯುತ್ತಿದ್ದೇನೆ ಅಷ್ಟೇ. ಉತ್ತಮ ದುರ್ಯೋಧನ, ಉತ್ತಮ. ಧರ್ಮನಂದನ, ದುರ್ಯೋಧನನ ದೊಡ್ಡಡಿಯಲ್ಲಿ 11 ಅಕ್ಷೋಹಿಣಿ ಸೈನ್ಯದಳವು ಯುದ್ಧಕ್ಕೆ ಹೊರಟ. 11 ಅಕ್ಷೋಹಿಣಿ ಸೈನ್ಯದಳಲ್ಲಿ ಉಳಿದಿರುವುದು ನಾನು ಮತ್ತು ನನ್ನ ಗದೆ. ಪಾಂಡವ ವೀರರೇ, ಒಬ್ಬೊಬ್ಬರಾಗಿ ನನ್ನ ಎದುರಿಗೆ ನಿಲ್ಲಿರಿ. ಭೀಮಸೇನ, ಈ ದುರ್ಯೋಧನಿಗೆ ಏನು ಉತ್ತರವನ್ನು ಕೊಡುವೆ? ಅದನ್ನು ಕೇಳುವ ಅಗತ್ಯವಿಲ್ಲ ವಾಸುದೇವ. ನಾನು ಬಯಸಿದ್ದು ಎಂತಹ ಶುಭ ಮುಹೂರ್ತವನ್ನೇ. ಕೃಷ್ಣ, ನೀನು ಯಾರ ಪಕ್ಷ ವಹಿಸಿದೆಯೋ ಅವರಿಗೆ ಜಯವೆಂದು ನನಗೆ ಮೊದಲೇ ಗೊತ್ತು. ಆ ದಿನ ಅದಕ್ಕಾಗಿ ನಾನು ದುಃಖಿಸುವುದಿಲ್ಲ. ಭವಿಷ್ಯ ಭಾರತ ಧ್ವಜದಡಿಯಲ್ಲಿ ಕ್ಷತ್ರಿಯರ ರಕ್ತದಲ್ಲಿ ದುರ್ಯೋಧನನ ಹೆಸರನ್ನೇ ನಾಶ ಮಾಡುವುದೇ ಉದ್ದೇಶ. ವಿಜಯ ದುಂಬಿಯಂತೆ ಕೀರ್ತಿಯನ್ನು ಮುಳುಗಿಸಬೇಕೆಂದು. ನಿನ್ನಿಚ್ಛೆ ಪೂರ್ಣವಾಗಲಿ ವೀರವರ. ಬಾದ್ರೋಹಿ, ಬಾದ್ರೋಹಿ, ನಮ್ಮಿಬ್ಬರ ಕಾಳಂಗದಲ್ಲಿ ದಿಗ್ಗಂತಗಳ ದಿಗ್ಗಡಲಿ. ಬಾದ್ರೋಹಿ, ನಮ್ಮಿಬ್ಬರ ಕಾಳಗದಲ್ಲಿ ಪಂಚಭೂತಗಳೇ ಝೇಂಕರಿಸಲಿ. ಈತನಾವ ಕೌರವ.
ವಾಸುದೇವ, ಭೀಮನನ್ನು ರಕ್ಷಿಸು. ಸ್ವಲ್ಪ ಹೊತ್ತು ಸುಮ್ಮನಿರು ಧರ್ಮಾಂತರ. ಸಣಕಾಲ ವಿಶ್ರಾಂತಿ ಒಂದು ಭೀಮ. ವಿಶ್ರಾಂತಿ ಅಗತ್ಯವಿಲ್ಲ, ಇದು ಸಿದ್ಧನಾಗಿರುವನು. ಬಾಪು ದುರ್ಯೋಧನ, ಬಾಪು. ಭೀಮಸೇನ, ನಿರಾಸರಾಗಬೇಡ. ದುರ್ಯೋಧನನು ಎದೆತಟ್ಟಿ ಯುದ್ಧ ಮಾಡಿದಂತೆ ನೀನು ತೊಡೆತಟ್ಟಿ ಯುದ್ಧವನ್ನು ಮಾಡು. ಓಹೋ, ಈಗ ನೆನಪಿಗೆ ಬಂತು. ಸಿದ್ಧನಾಗೋ ಕೌರವ. ಸಿದ್ಧರಾಗು ಭೀಮ. ಈ ಸಾರಿ ಈ ಭೀಮನ ಪ್ರತಿಜ್ಞೆಯು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಸಿದ್ಧನಾಗೋ ಕೌರವ. ಸಿದ್ಧರಾಗು ಭೀಮ. ರಾಜದಾತೆಯೆಂದಲೇ ನಾನು ವ್ಯಾಜ್ಯವ ಮೂಡಿದೆ ದರೆಯೊಳಗೆ. ರಾಜದಾತೆಯೆಂದಲೇ ನಾನು ವ್ಯಾಜ್ಯವ ಮೂಡಿದೆ ದರೆಯೊಳಗೆ. ದರೆ ರಾಜ್ಯವು ಆಯಿತು ಪರಾಜಿತನಾದೆ. ರಾಜ್ಯವು ಸ್ಥಾಪಿತವೇ ದರೆಯೊಳಗೆ. ದರೆಯೊಳಗೆ ದರೆಯೊಳಗೆ ಶಕುನಿಯ ತಂತ್ರಾದೆ ಸಕಲ ತೀರಿಯನ್ನೆಲ್ಲ ಸೋತನು ನಾನು ದರೆಯೊಳಗೆ. ಶಕುನಿಯ ತಂತ್ರಾದೆ ಸಕಲ ತೀರಿಯನ್ನೆಲ್ಲ ಸೋತನು ನಾನು ದರೆಯೊಳಗೆ. ದರೆಯೊಳಗೆ ಯೋಧ ಯೋಧ ಎನ್ನುತ್ತ ನಾನು ಯೋಧದಿ ಮಾಡಿದರ ಸಹೋದರರೆಲ್ಲರೂ. ಯೋಧ ಯೋಧ ಎನ್ನುತ್ತ ನಾನು ಯೋಧದಿ ಮಾಡಿದರ ಸಹೋದರರೆಲ್ಲ ಎದ್ದರು ಬಲವೋ ದರೆಯೊಳಗೆ. ದರೆಯೊಳಗೆ ದರೆಯೊಳಗೆ ರಾಜದಾತೆಯೆಂದಲೇ ನಾನು ಯಾಗವ ಮೂಡಿದೆ ದರೆಯೊಳಗೆ. ರಾಜ್ಯವು ಸ್ಥಾಪಿತವೇ ದರೆಯೊಳಗೆ. ದರೆಯೊಳಗೆ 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 ದರೆಯೊಳಗೆ. ಸಹಜಾತ್ರೆ, ಸರ್ವರೂ ಬನ್ನಿರಿ. ಪರಮಾತ್ಮನ ಪಾದಕ್ಕೆ ಪೂಜೆಯನ್ನು ಮಾಡುತ್ತಾ ಮಂಗಳವನ್ನು ಪಾಡೋಣ. ಜಯ ಮಂಗಳದಾಯಕ ಹರಿಯೇ, ಪಾವನ ಸೌರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಸೌರಿ
ಮರಮಿಕ್ಕೆ ಕೃಷಿಗೆ